Namaste, dear students. This lesson, Dr. B.R. Ambedkar is an extract taken from the book The Man and Message, written by former President of India, Sri R. Venkatraman. By this lesson, we are able to understand his thirst for knowledge and love for books. Influence of Mahatma Phule, constructing the beautiful constitution to India. His clear idea of the three pillars, legislature, executive and judiciary. His fight against the social discrimination and many more ideas. Now I am going to explain you key points of this lesson in English as well as in Kannada. At the end of each section, there will be a question for you. Now let us understand the lesson. Dr. Babasaheb Ambedkar was very eager for knowledge and reading books throughout his life. He was a voracious reader. He was fond of books that we can see by two incidents. When he was in New York, he purchased 2,000 books. At the time of Second Roundtable Conference in London, he bought plenty of books. He needed 32 boxes to send to India. He bought books by curtailing his daily needs. ಪ್ರಿಯ ವಿದ್ಯಾರ್ಥಿಗಳೇ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಜ್ಞಾನ ಸಂಪಾದನೆಗಾಗಿ ಸದಾ ಪುಸ್ತಕಗಳನ್ನು ಓದ್ತಾಯಿದ್ರು. ಅವರೊಬ್ಬ ಜ್ಞಾನ ದಾಹಿಗಳಾಗಿದ್ದರು. ಅವರಿಗೆ ಪುಸ್ತಕದ ಮೇಲೆ ಭಾಳಷ್ಟು ಪ್ರೀತಿ. ಅದಕ್ಕಾಗಿ ಅವರ ಜೀವನದ ಎರಡು ಘಟನೆಗಳನ್ನು ನೋಡೋದಾದರೆ, ಒಂದು, ಅವರು ನ್ಯೂಯಾರ್ಕಿಗೆ ಹೋದಾಗ 2,000 ಪುಸ್ತಕಗಳನ್ನು ಕೊಂಡ್ಕೊಂಡು ಬಂದರು. ಇನ್ನೊಂದು ಸಂದರ್ಭ ಅಂದರೆ, ಅವರು ಲಂಡನ್ಗೆ ಹೋಗಿದ್ದರು ಎರಡನೇ ದುಂಡು ಮೇಜಿನ ಸಭೆಯಲ್ಲಿ ಭಾಗವಹಿಸಲಿಕ್ಕೆ. ಆವಾಗ ಸಾಕಷ್ಟು ಪುಸ್ತಕಗಳನ್ನು ಅವರು ಖರೀದಿ ಮಾಡಿದರು. ಅವುಗಳನ್ನು ಭಾರತಕ್ಕೆ ತರಲು 32 ಪೆಟ್ಟಿಗೆಗಳು ಅವರಿಗೆ ಬೇಕಾದವು. ತಮ್ಮ ದಿನನಿತ್ಯದ ಅವಶ್ಯಕತೆಗಳನ್ನು ಕಡಿಮೆ ಮಾಡಿ ಪುಸ್ತಕಗಳನ್ನು ಅವರು ಕೊಂಡುಕೊಳ್ತಾ ಇದ್ರು. ಡಿಯರ್ ಸ್ಟೂಡೆಂಟ್ಸ್, ಕ್ವಶನ್ಸ್ ಮೇ ಬಿ ಆಸ್ಕ್ಡ್ ಬೈ ದಿಸ್ ಪ್ಯಾಸೇಜ್. ಹೌ ಕ್ಯಾನ್ ಯು ಸೇ ದಟ್ ಅಂಬೇಡ್ಕರ್ ಹ್ಯಾಡ್ ಎ ಗ್ರೇಟ್ ಥರ್ಸ್ಟ್ ಫಾರ್ ಬುಕ್ಸ್ ವೆನ್ ಹಿ ವಾಸ್ ಎ ಸ್ಟೂಡೆಂಟ್, ಆರ್ ಡಾಕ್ಟರ್ ಅಂಬೇಡ್ಕರ್ ವಾಸ್ ಎ ವೋರಾಸಿಯಸ್ ರೀಡರ್? ಎಕ್ಸ್ಪ್ಲೈನ್. When Dr. Ambedkar was in USA, the black Americans got freedom by 14th Amendment to the Constitution. He saw the parallel of the situation for the depressed class in India. On returning to India, he was greatly influenced by the life and work of Mahatma Phule, who was serving for a classless society and for women's upliftment. Dr. Ambedkar avaru Americadalliddaga ಅಲ್ಲಿಯ ಸಂವಿಧಾನವು 14ನೇ ಅಮೆಂಡ್ಮೆಂಟನ್ನು ಜಾರಿಗೆ ತಂತು. ಇದರಿಂದ ಅಲ್ಲಿಯ ಕಪ್ಪು ಜನರಿಗೆ ಸ್ವಾತಂತ್ರ್ಯ ದೊರಕಿತು. ಭಾರತದಲ್ಲೂ ಕೆಳವರ್ಗದ ಜನರ ಅಂಥದೇ ಒಂದು ಸಮಸ್ಯೆಯನ್ನು ಎದುರಿಸ್ತಾ ಇರೋದು ಅಂಬೇಡ್ಕರ್ ಅವರು ಗಮನಿಸಿದರು. ಭಾರತಕ್ಕೆ ಮರಳಿ ಬಂದ ನಂತರ ಮಹಾತ್ಮ ಫುಲೆ ಅವರ ಜೀವನ ಮತ್ತು ಕಾರ್ಯದಿಂದ ಅವರು ಪ್ರಭಾವಿತರಾದರು. ಅವರು ವರ್ಗರಹಿತ ಸಮಾಜ ಮತ್ತು ಮಹಿಳಾ ಸಬಲೀಕರಣಕ್ಕೆ ಕೆಲಸವನ್ನು ಮಾಡ್ತಾಯಿದ್ರು. Dear students, questions may be asked by this passage. How did the 14th Amendment to the US Constitution and Mahatma Phule influence on Ambedkar? Ambedkar decided to devote all his time and talent for improve the conditions of underprivileged people in our country. He started newspapers like Mooknayak, Bahishkrit Bharat and Samata. Hitakarani Sabha was set up by him and the Independent Labour Party of India became the vehicles of change. Priya Vidyarthigale, Ambedkar tamma samaya mattu gnanavanna kelastarada janara paristhitiyanna sudharisalu meesalagi idlo tirmana madidru. Avaru Mookanayaka, Bahishkrita Bharata mattu Samata antakanta samachara patrikegalanna prarambha madidru. Samajadalli badlavane taro uddeshadinda ಹಿತಕಾರಣಿ ಸಭಾ ಮತ್ತು ಕಾರ್ಮಿಕ ಪಕ್ಷವನ್ನು ಅವರು ಪ್ರಾರಂಭ ಮಾಡಿದರು. ಡಿಯರ್ ಸ್ಟೂಡೆಂಟ್ಸ್, ಕ್ವಶನ್ಸ್ ಮೇ ಬಿ ಆಸ್ಕ್ಡ್ ಬೈ ದಿಸ್ ಪ್ಯಾಸೇಜ್. ಹೌ ಡಿಡ್ ಅಂಬೇಡ್ಕರ್ ಡಿವೋಟ್ ಆಲ್ ಇಸ್ ಟೈಮ್ ಆ್ಯಂಡ್ ಟ್ಯಾಲೆಂಟ್ ಫಾರ್ ದ ಇಂಪ್ರೂವ್ಮೆಂಟ್ ಆಫ್ ಡಿಪ್ರೆಸ್ಡ್ ಕ್ಲಾಸ್? ಅಕಾರ್ಡಿಂಗ್ ಟು ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ಆ್ಯಕ್ಟ್ 1935, ಡಾಕ್ಟರ್ ಅಂಬೇಡ್ಕರ್ ವಾಸ್ ಎಲೆಕ್ಟೆಡ್ ಟು ಬಾಂಬೆ ಲೆಜಿಸ್ಲೇಟಿವ್ ಅಸೆಂಬ್ಲಿ. He was made the chairman of drafting committee of the Constituent Assembly. Alladi Krishnaswamy Iyer, K.M. Munshi and Gopalaswamy Iyengar were the members of the drafting committee.
There were great luminaries on the drafting committee, yet Dr. Ambedkar is remembered as a pilot. Ambedkar was tactful, frank, and utmost patience. He explained clearly the meaning and scope of the different provisions of the draft constitution. ಭಾರತದ ಸಂವಿಧಾನದ ಕಾಯ್ದೆ 1935 ಅನ್ವಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಾಂಬೆ ವಿಧಾನಸಭೆಗೆ ಆಯ್ಕೆಯಾದರು. ಆನಂತರ ಅವರನ್ನು ಸಂವಿಧಾನ ಕರಡು ರಚನಾ ಸಮಿತಿಯ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದರು. ಅಲ್ಲಾದಿ ಕೃಷ್ಣಸ್ವಾಮಿ ಅಯ್ಯರ್, ಕೆ ಎಂ ಮುನ್ಷಿ ಮತ್ತು ಗೋಪಾಲಸ್ವಾಮಿ ಅಯ್ಯಂಗಾರ್ ಅವರು ಈ ಸಮಿತಿಯ ಸದಸ್ಯರಾಗಿದ್ದರು. ಉತ್ತಮ ಪಾಂಡಿತ್ಯ ಹೊಂದಿದ ಸದಸ್ಯರಿದ್ದರೂ ಕೂಡ ಅಂಬೇಡ್ಕರರೇ ಮುಂಚೂಣಿಯಲ್ಲಿ ನಿಂತು ಸಂವಿಧಾನವನ್ನು ರಚನೆ ಮಾಡಿದರು. ಅಂಬೇಡ್ಕರ್ ಅವರು ತಮ್ಮ ಚಾತುರ್ಯ, ತಾಳ್ಮೆ ಮತ್ತು ಮುಚ್ಚುಮರೆ ಇಲ್ಲದಂಥ ವಿಚಾರಗಳನ್ನು ಅವರು ಸಭೆಗೆ ಮಂಡಿಸಿದರು. ಸಂವಿಧಾನದಲ್ಲಿ ಪ್ರಸ್ತಾಪಿತ ವಿಷಯಗಳ ಅರ್ಥ, ಉದ್ದೇಶ ಮತ್ತು ವ್ಯಾಪ್ತಿಯನ್ನು ಸಮರ್ಥವಾಗಿ ವಿವರಣೆಯನ್ನು ಮಾಡಿದರು. ಡಿಯರ್ ಸ್ಟೂಡೆಂಟ್ಸ್, ಕ್ವೆಶ್ಚನ್ಸ್ ಮೇ ಬಿ ಆಸ್ಕ್ಡ್ ಬೈ ದಿಸ್ ಪ್ಯಾರಾಗ್ರಾಫ್. ದೇರ್ ವೇರ್ ಗ್ರೇಟ್ ಲುಮಿನರೀಸ್ ಆನ್ ದ ಡ್ರಾಫ್ಟಿಂಗ್ ಕಮಿಟಿ, ಯಟ್ ಡಾಕ್ಟರ್ ಅಂಬೇಡ್ಕರ್ ಈಸ್ ರಿಮೆಂಬರ್ಡ್ ಆಸ್ ಎ ಪೈಲಟ್. ಗಿವ್ reasons. Dear students, Dr. Ambedkar had a clear perception of the three pillars of the state as the legislature, the executive, and the judiciary. The jurisdictions of each should be clear and not too restricted. The welfare of the citizen was safeguarded. ಪ್ರಿಯ ವಿದ್ಯಾರ್ಥಿಗಳೇ, ಅಂಬೇಡ್ಕರ್ ಅವರಿಗೆ ರಾಜ್ಯದ ಮೂರು ಮುಖ್ಯ ಸ್ತಂಭಗಳಾದ ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗಗಳ ಅವಶ್ಯಕತೆ ಬಗ್ಗೆ ಸ್ಪಷ್ಟವಾದಂಥ ಅರಿವಿತ್ತು. ಇವುಗಳ ವ್ಯಾಪ್ತಿ ಮತ್ತು ಕಾರ್ಯನಿರ್ವಹಣೆ ಬಗ್ಗೆ ಅವರು ಸಭೆಯ ಮುಂದೆ ಸ್ಪಷ್ಟಪಡಿಸಿದರು ಮತ್ತು ಕರ್ತವ್ಯ ನಿರ್ವಹಿಸಲು ಅಡ್ಡಿ ಆತಂಕಗಳು ಇರಬಾರ್ದು ಅಂತಕ್ಕಂಥದ್ದು ಅವರ ಅಭಿಪ್ರಾಯವಾಗಿತ್ತು. ಪ್ರಜೆಗಳ ಕಲ್ಯಾಣ ಭಾಳ ಮುಖ್ಯ, ಅವುಗಳನ್ನು ಇವು ನೆರವೇರಿಸಬೇಕು ಅಂತಕ್ಕಂಥದ್ದು ಡಾಕ್ಟರ್ ಅಂಬೇಡ್ಕರ್ ಅವರ ವಾದವಾಗಿತ್ತು. ಡಿಯರ್ ಸ್ಟೂಡೆಂಟ್ಸ್, ಕ್ವೆಶ್ಚನ್ಸ್ ಮೇ ಬಿ ಆಸ್ಕ್ಡ್ ಬೈ ದಿಸ್ ಪ್ಯಾರಾಗ್ರಾಫ್. ರೈಟ್ ಎ ಶಾರ್ಟ್ ನೋಟ್ ಆನ್ ಡಾಕ್ಟರ್ ಅಂಬೇಡ್ಕರ್ಸ್ ಐಡಿಯಾ ಆಫ್ ದ ತ್ರೀ ಪಿಲ್ಲರ್ಸ್ ಆಫ್ ದ ಸ್ಟೇಟ್. ಡಿಯರ್ ಸ್ಟೂಡೆಂಟ್ಸ್, ದ ಕಾನ್ಸ್ಟಿಟ್ಯೂಷನ್ ಈಸ್ ಫಂಡಮೆಂಟಲ್ ಡಾಕ್ಯುಮೆಂಟ್ ವಿಚ್ ಡಿಫೈನ್ಸ್ ದ ಪವರ್ಸ್ ಆ್ಯಂಡ್ ಫಂಕ್ಷನ್ಸ್ ಆಫ್ ದ ಲೆಜಿಸ್ಲೇಚರ್, ದ ಎಕ್ಸಿಕ್ಯೂಟಿವ್ ಆ್ಯಂಡ್ ದ ಜುಡಿಷಿಯರಿ. ಇಟ್ ಅಪ್ಹೋಲ್ಡ್ಸ್ ದ ಫಂಡಮೆಂಟಲ್ ರೈಟ್ಸ್ ಆಫ್ ದ ಸಿಟಿಜನ್. The constitution should not merely to create the organs of the state, but also limited the authority of these three organs to avoid tyranny and oppression. Priya vidyarthigale, samvidhanada moolabhoota angagalada rajyada shasakanga, karyanga mattu nyayangada sthana mattu adhikaragalu spashtavagirbeku. Hageye ಪ್ರಜೆಗಳ ಮೂಲಭೂತ ಹಕ್ಕುಗಳನ್ನು ಕೂಡ ಎತ್ತಿ ಹಿಡಿಯುವಂತಿರಬೇಕು. ಸಂವಿಧಾನವು ವಿವಿಧ ಅಂಗಗಳ ರಚನೆಯನ್ನು ಮಾಡೋದಷ್ಟೇ ಅಲ್ಲ, ಅವುಗಳ ಪರಿಮಿತಿಯನ್ನು ಸೂಚಿಸಬೇಕು. ಇಲ್ಲದೇ ಇದ್ದರೆ ಅದರಿಂದ ಹಿಂಸೆ ಅಥವಾ ದಬ್ಬಾಳಿಕೆ ಉಂಟಾಗಬಹುದು ಎಂಬುದನ್ನು ಅಂಬೇಡ್ಕರ್ ಸವಿವರವಾಗಿ ಸಭೆಗೆ ವಿವರಿಸಿದರು. ಡಿಯರ್ ಸ್ಟೂಡೆಂಟ್ಸ್, ಕ್ವೆಶ್ಚನ್ ಮೇ ಬಿ ಆಸ್ಕ್ಡ್ ಬೈ ದಿಸ್ ಪ್ಯಾಸೇಜ್. What are the significant observations of Dr. Ambedkar on the Constitution?